ಕರ್ನಾಟಕ ರಾಜ್ಯ ಬರಹಗಾರರ ಬಳಗ ಹೂವಿನಡಗಲಿ. ಇವತ್ತಿನ ವಿಷಯ ಸೌಭಾಗ್ಯ. ಈ ಧರೆಯ ಮೇಲೆ ಹುಟ್ಟಿದವರೇ ಭಾಗ್ಯ, ಪ್ರಕೃತಿಯಲ್ಲಿ ಬೆಳೆದ ನಮ್ಮದೇ ಸೌಭಾಗ್ಯ. ಪ್ರಾಮಾಣಿಕವಾಗಿ ಮಾಡುವ ಇರುವ ತನಕ ಕಾಯಕ, ಈ ಜಗದಳು ನೀನೇ ಧನಿಕ. ನಮಗಾಗಿ ಕಾಯುವುದು ಈ ಸಮಯ, ಸದಾ ನಿನ್ನಲ್ಲಿ ತುಂಬಿರಲಿ ವಿನಯ. ಈ ಬದುಕು ಒಂದು ಬಂಗಾರ, ಪ್ರೀತಿ ಮಮತೆ ತುಂಬಿರಲಿ ನಿರಂತರ. ಏನಾದರೂ ಎದುರಾಗಲಿ ಮುಂದೆ ಸಾಗು, ನಮ್ಮ ಗುರು ಹಿರಿಯರಿಗೆ ಎಂದಿಗೂ ತಲೆಬಾಗು. ತಂದೆ ತಾಯಿಯೇ ದೇವರು, ಈ ನಾಡಿಗಾಗಿ ಸದಾ ಹರಿಸು ನಿನ್ನ ಬೆವರು. ತಾರಾ ಸಿಂಗ್ ಬಿ, ಉಪನ್ಯಾಸಕರು, ಹೂವಿನಡಗಲಿ. ಧನ್ಯವಾದಗಳು. ಎಲ್ಲ ಸಮಸ್ತ ಕವಿ ಮನಸ್ಸುಗಳಿಗೆ ವಂದಿಸುತ್ತಾ, ಕನ್ನಡ ಬರೀ ನಮ್ಮ ಸಂಗಡ ಎನ್ನುವ ಚಂಪಾ ಕವಿಯ ಸಾಲನ್ನು ಸ್ಮರಿಸುತ್ತಾ, ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ರಿಜಿಸ್ಟ್ರೇಷನ್ ಹೂವಿನ ಅಡಗಲಿ ಇವರ 1217ನೇ ಗೋಷ್ಠಿಯನ್ನು ಆಯೋಜಿಸಿರುವ ಎಲ್ಲ ನನ್ನ ನೆಚ್ಚಿನ ಪದಾಧಿಕಾರಿಗಳಿಗೆ ಹಾಗೂ ಸಹೃದಯಿ ಕವಿ ಮನಸ್ಸುಗಳಿಗೆ ಅಭಿನಂದಿಸುತ್ತಾ, ನಿಮ್ಮ ಸಹಾಯಕ ಪ್ರಾಧ್ಯಾಪಕ ಆನಂದ್, ಬೆಂಗಳೂರು. ವಿಷಯ ಸೌಭಾಗ್ಯ. ನನ್ನ ಕವನದ ಶೀರ್ಷಿಕೆ ಭಾಗ್ಯಗಳ ಭಾಗ್ಯ ಸೌಭಾಗ್ಯ. ಪ್ರಕೃತಿ ಅಂಚಿನಲ್ಲಿ ಪಸರಿಸಿ ಪ್ರಬುದ್ಧತೆಯ ಸ್ಫುರಿಸುವ ಪಂಚಭೂತಗಳ ಸಮ್ಮಿಲನದ ಸಖ್ಯದೊಳಗೆ ಬೆರೆಯುವ ಭಾಗ್ಯವೇ ಸೌಭಾಗ್ಯ. ಸತಿಪತಿಗಳೊಂದಾಗಿ ಬೆರೆತ ಜೀವಕ್ಕೆ ಜೀವವಾಗಿ, ಇಳೆಯೊಳಗೆ ತಳೆದು ತವಕಿಸಿ ತಂಪಾಗುವ ಭಾಗ್ಯವೇ ಸೌಭಾಗ್ಯ. ಬದುಕೆಂಬ ಬಂಡಿಯಲ್ಲಿ ಬರುವ ಅವಸ್ಥೆಗಳ ಹಡಿಯಲ್ಲಿ ಹಾಡಿ ಮೈ ಮರೆಯುವ ಭಾಗ್ಯವೇ ಸೌಭಾಗ್ಯ. ಹೆಣ್ಣೆಂದರೆ ಪ್ರಕೃತಿ, ಹೆಣ್ಣೆಂದರೆ ಸಂಸ್ಕೃತಿ. ಈ ಪ್ರಕೃತಿ ಸಂಸ್ಕೃತಿಯೊಳಗಣ ವಿಕೃತಿಯಾಗದಂತೆ ಸುಸಂಸ್ಕೃತಿಯಾಗುವ ಭಾಗ್ಯವೇ ಸೌಭಾಗ್ಯ. ಅನ್ನಮಯ ಕೋಶಕ್ಕೆ ಅನ್ನವನೀಯುವ ಅನ್ನದಾತನನ್ನು ಅನುಸರಿಸಿ ಅನ್ನದಾತನ ದಾಸನಾಗುವ ಭಾಗ್ಯವೇ ಸೌಭಾಗ್ಯ. ಶ್ರೀರಾಮರ ಆದರ್ಶಗಳೊಡನೆ ಶ್ರೀಕೃಷ್ಣರ ಬುದ್ಧಿಯಿಂದ ಉದಯಿಸಿದ ಜಾಣ್ಮೆಯೊಂದಿಗೆ ಜಾಣನಾಗುವ ಭಾಗ್ಯವೇ ಸೌಭಾಗ್ಯ. ಶ್ರೇಷ್ಠ ಬೆಳಕನ್ನು ನೀಡುವ ಸೂರ್ಯ ಚಂದ್ರ ತಾರೆಗಳಂತಾಗದಿದ್ದರೂ ಪರವಾಗಿಲ್ಲ. ತನ್ನನ್ನು ತಾನು ಸುಟ್ಟಿಕೊಂಡು ಅಲ್ಪ ಬೆಳಕನ್ನು ನೀಡುವ ದೀಪವಾಗುವ ಭಾಗ್ಯವೇ ಸೌಭಾಗ್ಯ.
ಅಲ್ಪ ಬೆಳಕನ್ನು ನೀಡುವ ದೀಪವಾಗುವ ಭಾಗ್ಯವೇ ಸೌಭಾಗ್ಯ. ಪಂಪ ನಾರಾಯಣರಪ್ಪರಾದಿಯಾಗಿ ಕುವೆಂಪುವಿನಿಂದ ಹಿಡಿದು ಹಿರಿಯರು ಕಿರಿಯರೆಂಬ ಕನ್ನಡಮ್ಮನ ಮಕ್ಕಳೊಡನೆ ಸೇರಿ ಹಾಡಿ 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 ಜೊತೆಯಾಗುವ ಭಾಗ್ಯವೇ ಸೌಭಾಗ್ಯ. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಎಂಬ ನಾಣ್ಣುಡಿಗೆ ನುಡಿಯಾಗಿ ನಾಡು ನುಡಿ ಗಡಿ ಜಲದ ಕೈಂಕರ್ಯದಲ್ಲಿ ಭಾಗಿಯಾಗುವ ಭಾಗ್ಯವೇ ಸೌಭಾಗ್ಯ. ನಾಡು ನುಡಿ ಗಡಿ ಜಲದ ಕೈಂಕರ್ಯದಲ್ಲಿ ಭಾಗಿಯಾಗುವ ಭಾಗ್ಯವೇ ಸೌಭಾಗ್ಯ. ದುರಾಸೆಗಳೆಲ್ಲವನು ಗಾಳಿಯಲ್ಲಿ ತೇಲಿಬಿಟ್ಟು ಮಾನವೀಯ ಮೌಲ್ಯಗಳ ಮೇಲೆ ಪ್ರೀತಿ ಇಟ್ಟು ಎಲ್ಲ ಹೃದಯಗಳಲ್ಲಿ ಅರಳಿಸುವ ಭಾಗ್ಯವೇ ಸೌಭಾಗ್ಯ. ಎಲ್ಲರ ಹೃದಯಗಳಲ್ಲಿ ಅರಳಿಸುವ ಭಾಗ್ಯವೇ ಸೌಭಾಗ್ಯ. ಇರುವ ಭಾಗ್ಯವನೆನೆದು ಭಾರನೆಂಬುದನ್ನು ಬಿಡು. ಅರುಸಕ್ಕಿದೆ ದಾರಿ ಮಂಕುತಿಮ್ಮ ಎಂದು ಮುಂದಿನ ಪೀಳಿಗೆಗೆ ಸಾರುವ ಭಾಗ್ಯವೇ ಸೌಭಾಗ್ಯ. ಧನ್ಯವಾದಗಳು ಸನ್ಮಿತ್ರರೇ. ನನ್ನ ಹೆಸರು ವೀರೇಶ್ ಕುಮಾರ್. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ರಿಜಿಸ್ಟರ್ ಹೂವಿನಹಡಗಲಿ 1217ನೇ ಕವಿಗೋಷ್ಠಿ. ನನ್ನ ಶೀರ್ಷಿಕೆ ಬಂದು ರೈತ ಬಿತ್ತಿ ಬೆಳೆಯುವ ಪೈರು ಬೆಳೆದು ನಿಂತಾಗ ನೋಡಲು ಅದೆಂಥ ಸೌಂದರ್ಯದ ಸೊಬಗಿನ ಸೌಭಾಗ್ಯ. ಎಲ್ಲೆಲ್ಲೂ ತಿಳಿರು ತೋರಣಗಳ ಜೋಡಣೆ, ಮಾವಿನ ಎಲೆದ ತೋರಣ ಬಾಗಿಲಿಗೆ ಎಂಥ ಸೌಭಾಗ್ಯ. ಎತ್ತುಗಳನ್ನು ಮೈ ತೊಳೆದು ಅವುಗಳನ್ನು ಶೃಂಗರಿಸುವುದು ಎಂಥ ಸೌಭಾಗ್ಯ. ರೈತನು ಹೊಲದಲ್ಲಿ ಕರಗ ಚೆಲ್ಲಿ ಭತ್ತವನ್ನು ಕಣಕ್ಕೆ ಸಾಗಿಸುವುದು, ಆ ಒಂದು ಸೌಂದರ್ಯ ನೋಡಲು ಎಂಥ ಸೌಭಾಗ್ಯ. ಹಳ್ಳಿಯಲ್ಲಿ ಜಾತ್ರೆಯಲ್ಲಿ ದೇವರನ್ನು ಹೊತ್ತು ಮೆರವಣಿಗೆ ಮಾಡುವುದು ಎಂಥ ಸೌಭಾಗ್ಯ. ಹಳ್ಳಿಯ ದೇವಸ್ಥಾನದಲ್ಲಿ ದೀಪದ ಅಲಂಕಾರವನ್ನು ನೋಡಲು ಎಂಥ ಸೌಭಾಗ್ಯ. ಇಂತಿ ನಿಮ್ಮ ಡಾಕ್ಟರ್ ಎಸ್ ವೀರೇಶ್ ಕುಮಾರ್. ಧನ್ಯವಾದಗಳು. ನಮಸ್ಕಾರ ಗೆಳೆಯರೆ, ನಾನು ಸಂತೋಷ್ ಶಿವಲಾಲ್ ನಾಯಕ್, ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ರಿಜಿಸ್ಟರ್ಡ್ ಹೂವಿನಹಡಗಲಿ ವತಿಯಿಂದ 1217ನೇಯ ಕವಿಗೋಷ್ಠಿಯಲ್ಲಿ ಸೌಭಾಗ್ಯ ಎಂಬ ವಿಷಯದ ಮೇಲೆ ಕವನ ರಚಿಸಬೇಕಾಗಿತ್ತು. ಎಂದು ನನ್ನ ಕವನ ಈ ರೀತಿ ಇರುತ್ತದೆ. ಮಾನವ ಜನ್ಮ ನೀಡಿದ್ದು ನಮ್ಮ ಭಾಗ್ಯ, ಪೃಥ್ವಿಯ ಮೇಲೆ ಜನಿಸಿದ್ದು ನಮ್ಮ ಸೌಭಾಗ್ಯ. ಪ್ರಾಣಿಗಳಂತೆ ವರ್ತಿಸುವುದೇ ವೈರಾಗ್ಯ, ಸಾತ್ವಿಕ ಜೀವನದಲ್ಲಿಯೇ ಉತ್ತಮ ಆರೋಗ್ಯ. ಮಾಯೆಯು ಆತ್ಮನಿಂದ ನಿನ್ನ ಜೀವ ನೀಡಿದ್ದು ಭಾಗ್ಯ. ಸನಾತನ ಧರ್ಮದಲ್ಲಿ ಜನಿಸಿದ್ದು ನನ್ನಯ ಸೌಭಾಗ್ಯ. ಜೀವಿ ನಿರ್ಜೀವಿಗಳಿಗೂ ಪೂಜಿಸಲು ಕಲಿಸುವ ವೈರಾಗ್ಯ. ಮತ್ತೆ ಎಲ್ಲೆಲ್ಲೂ ಇಂತಹ ಶಿಕ್ಷಣ ಸಿಗದ ಭಾಗ್ಯ. ಸನಾತನ ಧರ್ಮ ನಿಸರ್ಗ ರಕ್ಷಿಸಲು ಜನಿಸಿದು ಕೊಟ್ಟಿದ್ದು ನನ್ನ ಭಾಗ್ಯ. ಜನನ ಕೊಟ್ಟಿದ್ದು ನಮ್ಮ ಭಾಗ್ಯ. ಕತ್ತಲನ್ನು ಬೆಳಕಿನೆಡೆಗೆ, ಬೆಳಕನ್ನು ಊರ್ಜೆಯೆಡೆಗೆ ಸಾಗುವ ನಮ್ಮ ಸೌಭಾಗ್ಯ.
ಸಾಗುವ ನಮ್ಮ ಸೌಭಾಗ್ಯ ಸಂಪೂರ್ಣ ಬ್ರಹ್ಮಾಂಡ ಸಂರಕ್ಷಿಸಲು ಮಾನವ ಜನ್ಮದ ಭಾಗ್ಯ. ಸಂಪೂರ್ಣ ಬ್ರಹ್ಮಾಂಡ ಸಂರಕ್ಷಿಸಲು ಮಾನವ ಜನ್ಮದ ಭಾಗ್ಯ. ಅದು ಪೂರ್ಣಗೊಳ್ಳುವುದು ಸನಾತನ ಧರ್ಮದಲ್ಲಿ ಎನ್ನುವುದು ನಮ್ಮ ಸೌಭಾಗ್ಯ. ಅದು ಪೂರ್ಣಗೊಳ್ಳುವುದು ಸನಾತನ ಧರ್ಮದಲ್ಲಿ ಎನ್ನುವುದು ನಮ್ಮ ಸೌಭಾಗ್ಯ. ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನಹಡಗಲಿ ಇವರ ಈ ದಿನ ಅಂದರೆ 28 ಜನವರಿ 2024 ಕವನ ವಾಚನ ಸ್ಪರ್ಧೆ. ನನ್ನ ಹೆಸರು ND ಹೆಗಡೆ, ಜಲರತ್ನ ಕವಿ, ಆನಂದಪುರ, ಶಿವಮೊಗ್ಗ ಜಿಲ್ಲೆ. ಶೀರ್ಷಿಕೆ ವಿಷಯ ಸೌಭಾಗ್ಯ. ಶೀರ್ಷಿಕೆ ಎಂಥ ಭಾಗ್ಯ, ಎಂಥ ಭಾಗ್ಯ, ಎಂಥ ಪುಣ್ಯ ಈ ನರಜನ್ಮ ಪಡೆದ ಸೌಭಾಗ್ಯ. ಹಿಂದೆ ಯಾವ ಜನ್ಮವಿತ್ತೋ ಅದು ಆ ಜನ್ಮದ ದೌರ್ಭಾಗ್ಯ. ನರಜನ್ಮ ಪಡೆದು ಸಿಕ್ಕಿತು ನಾರಾಯಣನ ಸ್ಮರಿಸುವ ಸೌಭಾಗ್ಯ. ಈ ಭುವನದಿ ಬದುಕು ನಡೆಸುವ ಜನರ ಮೆಚ್ಚಿನ ಭಾಗ್ಯ. ಇನ್ನಷ್ಟು ಶಕ್ತಿ ದೊರೆಯಲಿ, ಅವು ನಮ್ಮ ಸೌಭಾಗ್ಯ. ಭಾರತದ ನೆಲದಲ್ಲಿ ಬದುಕುತ್ತಿರುವುದೇ ಭಾಗ್ಯ. ಆರೋಗ್ಯ ಭಾಗ್ಯದ ಜೊತೆ ದೇವರ ಸ್ಮರಣೆಯೇ ಸೌಭಾಗ್ಯ. ಇನ್ನಷ್ಟು ಇರಲಿ ಈ ಬದುಕಿನಲ್ಲಿ ಪ್ರೀತಿ ವಿಶ್ವಾಸದ ಭಾಗ್ಯ. ಸುಂದರ ಪರಿಸರದಲ್ಲಿ ಬದುಕುತ್ತಿರುವುದೇ ಸೌಭಾಗ್ಯ. ಜಲರತ್ನ ಕವಿಗೆ ಈ ಕವನ ಸ್ಪರ್ಧೆಯಲ್ಲಿ ಭಾಗವಹಿಸುವ ಪುಣ್ಯ ಭಾಗ್ಯ. ಎಲ್ಲರಿಗೂ ಧನ್ಯವಾದ. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ರಿಜಿಸ್ಟರ್ ಹೂವಿನ ಹಡಗಲಿ 1217ನೇ ಗೋಷ್ಠಿ. ಕವನದ ಹೆಸರು ಸೌಭಾಗ್ಯ. ಸುಂದರ ಬದುಕಲಿ ಚಂದಿರನ ಬೆಳದಿಂಗಳ ಸೌಭಾಗ್ಯ. ಸುಂದರ ಬದುಕಲಿ ಚಂದಿರನ ಬೆಳದಿಂಗಳ ಸೌಭಾಗ್ಯ. ಮಂದಿರದ ವನದಲ್ಲಿ ಚಿಲಿಪಿಲಿ ಹಕ್ಕಿ ಇಂಪುಗಳ ಭಾಗ್ಯ. ಮಂದಿರದ ವನದಲ್ಲಿ ಚಿಲಿಪಿಲಿ ಹಕ್ಕಿ ಇಂಪುಗಳ ಭಾಗ್ಯ. ನವಿಲಿ ನಾಟ್ಯವ ಅಂದ ಚಂದವ ನೋಟದ, ನವಿಲಿ ನಾಟ್ಯವ ಅಂದ ಚಂದವ ನೋಟದ, ಕಣ್ಣರಳಿಸಿ ಸಿಗುವುದು ಹೊಳಪಿನ ಸೌಭಾಗ್ಯ. ಕಣ್ಣರಳಿಸಿ ಸಿಗುವುದು ಹೊಳಪಿನ ಸೌಭಾಗ್ಯ. ಪ್ರಕೃತಿ ರಮ್ಯ ತಾಣದ ಸುಮಧುರ ಸೊಬಗಿನ, ಪ್ರಕೃತಿ ರಮ್ಯ ತಾಣದ ಸುಮಧುರ ಸೊಬಗಿನ, ಹಚ್ಚ ಹಸಿರಿನ ಬೀಡು. ಸಿರಿ ಸಂಪತ್ತಿನ ಸೌಭಾಗ್ಯ. ಹಚ್ಚ ಹಸಿರಿನ ಬೀಡು, ಸಿರಿ ಸಂಪತ್ತಿನ ಸೌಭಾಗ್ಯ. ವಂದನೆಗಳು. ಪೂರ್ಣಿ ಪ್ರಸಾದ್, ಕಾರಿಂಜ, ಸುಳ್ಯ, ದಕ್ಷಿಣ ಕನ್ನಡ. ಧನ್ಯವಾದಗಳು. ಎಲ್ಲರಿಗೂ ಬೆಳಗ್ಗಿನ ಶುಭೋದಯ. ನನ್ನ ಹೆಸರು ಮಾನಸ ಬಸವರಾಜ್ ಕಲ್ಲೇರ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕನ್ನಡ ಶಾಲೆ ಚಿಕ್ಕೋಣತಿ. ವಿಷಯ ಸೌಭಾಗ್ಯ. ಶೀರ್ಷಿಕೆ ಭಾಗ್ಯ. ತಾಳ್ಮೆಯೇ ಸೌಭಾಗ್ಯ. ತಾಳ್ಮೆ ಇದ್ದಾಗ ಮನಸ್ಸು ಶುದ್ಧವಾಗಿರುತ್ತದೆ. ತಾಳ್ಮೆಯೇ ಸೌಭಾಗ್ಯ ಭಾಗ್ಯ. ತಾಳ್ಮೆ ದೇವರು ಸೌಭಾಗ್ಯ. ಹೆಣ್ಣಿಗೆ ತಾಳ್ಮೆ ಸೌಭಾಗ್ಯ. ಹೆಣ್ಣಿಗೆ ತಾಳ್ಮೆ ಮುಖ್ಯ. ಹೆಣ್ಣಿಗೆ ಮಕ್ಕಳೇ ಸೌಭಾಗ್ಯ. ಹೆಣ್ಣಿಗೆ ದೇವರೇ ತಾಳ್ಮೆ. ತಾಳ್ಮೆ ಸೌಭಾಗ್ಯ. ಅವಶ್ಯಕ. ನಮಸ್ಕಾರ. ನಾನು HD ಬಸವರಾಜ್ ಗಂಗಾವತಿ. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ. ಇದು 1217ನೇ ಗೋಷ್ಠಿ. ವಿಷಯ ಸೌಭಾಗ್ಯ. ಶೀರ್ಷಿಕೆ ಅಂಬೇಡ್ಕರ್. ದಿನಾಂಕ 28/1/2024 ಭಾನುವಾರ. ಅಂಬರದ ಸೂರ್ಯನಂತೆ ನೀ ನೊಂದವರ ಬಾಳ ಬೆಳಕಾಗಲು ಜನ್ಮ ತೆಳೆದು ಧರೆಗೆ ಬಂದೆ. ಬೇವಿನ ಕಹಿ ಕಷ್ಟಗಳ ಉಂಡು ಶಿಕ್ಷಣದಿ ಪಾಂಡಿತ್ಯ ಪಡೆಯಲು ನಿಂದನೆಗಳ ಬೆಂಕಿಯಲ್ಲಿ ಬೆಂದೆ. ಡಮರುಗದ ಸದ್ದಿನಂತೆ ಹೊಮ್ಮಿ ಹೋರಾಟದಿ ಅನ್ಯಾಯವ ಖಂಡಿಸಿ
ಸೋತ ಮನಕ್ಕೆ ಸಂತಸವು ತಂದೆ. ಕಟುಕತನದ ಹೃದಯಗಳಿಗೆ ನೀತಿಯ ಸ್ಫೂರ್ತಿಯನ್ನು ತುಂಬಿ ಅಹಂಕಾರದ ಗರ್ವವೂ ಕೊಂದೆ. ರಕ್ಷಣೆಗೆ ಸಂವಿಧಾನವು ಕೊಟ್ಟಿದ್ದು ತುಳಿತಕ್ಕೆ ನಲುಗಿದವರ ಸೌಭಾಗ್ಯ. ಸಮತೆಯಲ್ಲಿ ನಡೆಯುತ್ತಿಹರು ಮುಂದೆ. ಧನ್ಯವಾದಗಳು. ನಮಸ್ಕಾರ. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ 1217ರ ಗೋಷ್ಠಿ. ವಿಷಯ ಸೌಭಾಗ್ಯ. ಶೀರ್ಷಿಕೆ ಮಂಗಳಸೂತ್ರ. ಹೆಣ್ಣಿನ ಸೌಭಾಗ್ಯದ ಪ್ರತಿಬಿಂಬವಿದು. ಮೊದಲ ಮುಗ್ಧ ಹೆಜ್ಜೆ ಇದು. ತವರನ್ನು ತೊರೆದು ಸಪ್ತಪದಿಯನ್ನು ತುಳಿದು ಸಂಸಾರವೆಂಬ ತೆರೆ ಎಳೆಯುವ ಸಮಯವಿದು. 3 ಗಂಟಿನ ಮಂಗಳಸೂತ್ರವಿದು. ಹರಸಿ ಹಾರೈಸುವ ಪವಿತ್ರ ಕರ್ಮಣಿಯಿದು. ಅರಿಶಿಣ ಕುಂಕುಮದ ಸಮ್ಮಿಲನವಿದು. ಸತಿಪತಿಯಾಗಿ ಬಾಳಲು ಸಂಕೇತವಿದು. ಮುತ್ತೈದೆ ಭಾಗ್ಯವೇ ಮಾಂಗಲ್ಯದ ಬಾಂಧವ್ಯ. ಕರ್ನಾಟಕ ರಾಜ್ಯ ಬರಹಗಾರರ ಬಳಗ ಹೂವಿನಡಗಲಿ. ವಿಷಯ ಕವನ ವಾಚನ. ಗೋಷ್ಠಿ 1217. ಶೀರ್ಷಿಕೆ ನಮ್ಮ ಭಾಗ್ಯ. ನಮ್ಮ ಭಾಗ್ಯ ಈ ಸೌಭಾಗ್ಯವು. ನಮ್ಮ ಭಾಗ್ಯ ಈ ಸೌಭಾಗ್ಯವು. ಜನ್ಮದ ನಾಡು ಈ ಕರ್ನಾಟಕವು. ಜನ್ಮದ ನಾಡು ಈ ಕರ್ನಾಟಕವು. ಕಲೆಗಳ ಬೀಡು ಕಲೆಗಾರರ ನಾಡು. ಕಲೆಗಳ ಬೀಡು ಕಲೆಗಾರರ ನಾಡು. ಕನ್ನಡ ನಾಡಿನ ಸೌಭಾಗ್ಯವು. ಕನ್ನಡ ನಾಡಿನ ಸೌಭಾಗ್ಯವು. ದೇಶ ವಿದೇಶದವರು ಮೆಚ್ಚಿದ ಮೂರ್ತಿಯು. ದೇಶ ವಿದೇಶದವರು ಮೆಚ್ಚಿದ ಮೂರ್ತಿಯು. ಅಯೋಧ್ಯೆಯ ಬಾಲರಾಮನು. ಕಲೆಗಾರ ಕನ್ನಡ ನಾಡಿನ ಸೌಭಾಗ್ಯವು. ವಿಗ್ರಹ ಜೀವ ತುಂಬಿ ನಗುತ್ತಿರುವುದು. ವಿಗ್ರಹ ಜೀವ ತುಂಬಿ ನಗುತ್ತಿರುವುದು. ಕರ್ನಾಟಕದ ಸೌಭಾಗ್ಯವು ಈ ನಾಡು. ಕರ್ನಾಟಕದ ಸೌಭಾಗ್ಯವು ಈ ನಾಡು. ಕಲೆ, ಸಂಗೀತ, ಸಂಸ್ಕೃತಿ, ಸಾಹಿತ್ಯ, ವಿಜ್ಞಾನ, ತಾಂತ್ರಿಕತೆಯಲ್ಲೂ ಮುಂದಿದೆ. ನಮ್ಮ ಭಾಗ್ಯ ಹಾಗೂ ಸೌಭಾಗ್ಯವು. ಭಾರತ ದೇಶ ತಿಲಕವು ಕನ್ನಡ ನಾಡು. ಭಾರತ ದೇಶದ ತಿಲಕವು ಕನ್ನಡ ನಾಡು. ಭಗವಂತನ ಕರುಣೆಯು ಈ ಸೌಭಾಗ್ಯವು. ಭಗವಂತನ ಕರುಣೆಯು ಈ ಸೌಭಾಗ್ಯವು. ಶಾಂತ ಸತ್ಯಂ. ಕವಿ ಮನಗಳಿಗೆ ಶುಭ ಮಧ್ಯಾಹ್ನ. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ 1217ನೇ ಕವಿಗೋಷ್ಠಿ. ವಿಷಯ ಸೌಭಾಗ್ಯ. ನನ್ನ ಕವನದ ಶೀರ್ಷಿಕೆ ಭಾಗ್ಯವಿದಾತ. ನನ್ನ ಹೆಸರು ವೀರಭದ್ರಯ್ಯ TM ಉತ್ತಂಗಿ. ವಿಶ್ವಗುರುವಿನ ಸ್ಥಾನದಲ್ಲಿರುವ ಭಾರತ, ವಿಶ್ವಗುರುವಿನ ಸ್ಥಾನದಲ್ಲಿರುವ ಭಾರತ ಸಂಸ್ಕೃತಿ ಸಂಸ್ಕಾರಗಳಲ್ಲಿ ಮೇರು ಪರ್ವತ. ಸಂಸ್ಕೃತಿ ಸಂಸ್ಕಾರಗಳಲ್ಲಿ ಮೇರು ಪರ್ವತ. ಈ ತಪೋ ನೆಲದಲ್ಲಿ ಜನಿಸಿದವನೇ ಭಾಗ್ಯವಿದಾತ. ಸಕಲ ಸೌಭಾಗ್ಯಗಳ ಗಣಿ ಭವ್ಯ ಭಾರತ. ಸಕಲ ಸೌಭಾಗ್ಯಗಳ ಗಣಿ ಭವ್ಯ ಭಾರತ. ಸತ್ಯ ನ್ಯಾಯ ನೀತಿ ಧರ್ಮಗಳ ಪಥದಿ, ಸತ್ಯ ನ್ಯಾಯ ನೀತಿ ಧರ್ಮಗಳ ಪಥದಿ ಮಹಾತ್ಮರು ಪರಮ ಪೂಜ್ಯ ಗಾಂಧಿ. ವಿವಿಧ ಜಾತಿ ಮತ ಕುಲಗಳಿದ್ದರೂ ರಾಷ್ಟ್ರದಿ ಭಾವೈಕ್ಯತೆಯೇ ನಮ್ಮ ಭದ್ರ ಬುನಾದಿ. ಭಾವೈಕ್ಯತೆಯೇ ನಮ್ಮ ಭದ್ರ ಬುನಾದಿ. ಪವಿತ್ರ ಗಂಗಾ ಯಮುನಾ ಬ್ರಹ್ಮಪುತ್ರ ನದಿಗಳು ಸನಾತನ ಸಂಸ್ಕೃತಿಯ ನೆಲೆಗಳು. ಪವಿತ್ರ ಗಂಗಾ ಯಮುನಾ ಬ್ರಹ್ಮಪುತ್ರ ನದಿಗಳು ಸನಾತನ ಸಂಸ್ಕೃತಿಯ ನೆಲೆಗಳು. ಭಾರತವು ಕಲೆ ಸಾಹಿತ್ಯ ಸಂಗೀತದ ತವರು. ಭಾರತವು ಕಲೆ ಸಾಹಿತ್ಯ ಸಂಗೀತದ ತವರು. ಒಂದೇ ಮಾತರಂ ಐಕ್ಯ ಮಂತ್ರವ ಜಪಿಸುತ್ತಿರು. ಈ ರಾಷ್ಟ್ರ ನಮ್ಮದೆಂಬ ಭಾವ ಬೆಳೆಸೋಣ. ದೇಶದ ರಕ್ಷಣೆಗೆ ಹೊಣೆ ನಿಭಾಯಿಸೋಣ. ಮನುಜ ಮತ ವಿಶ್ವ ಪಥದಿ ಸಾಗೋಣ. ಸರ್ವರ ಒಳಿತಿಗಾಗಿ ಸೌಭಾಗ್ಯಗಳ ವರ್ಧಿಸೋಣ. ಸರ್ವರ ಒಳಿತಿಗಾಗಿ ವರ್ಧಿಸೋಣ. ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದ. ನಮಸ್ಕಾರಗಳು. ಎಲ್ಲರಿಗೂ ನಮಸ್ಕಾರ. ದಿನಾಂಕ 28/1/2024 ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ
1217ನೇ ಗೋಷ್ಠಿಗೆ ನಾನು ಕವನವನ್ನು ವಾಚನ ಮಾಡ್ತಾಯಿದ್ದೀನಿ. ಕೊಟ್ಟಿರುವ ವಿಷಯ ಸೌಭಾಗ್ಯ. ಕವನದ ಶೀರ್ಷಿಕೆ ನನ್ನ ಭಾಗ್ಯ. ಹೇಳಲಿ ಹೇಗೆ ನನ್ನಯ ಭಾಗ್ಯ, ಈ ನಾಡಲಿ ಹುಟ್ಟಿದ ಸೌಭಾಗ್ಯ. ಈ ನಾಡ ಮಂದಿರ ದರ್ಶನ ಕಳೆಯುವು ನಮ್ಮಲ್ಲಿ ಇರುವ ದೌರ್ಭಾಗ್ಯ. ಈ ನಾಡ ತಾಣಗಳೇ ಸುಂದರ, ಈ ನಾಡು ಸಹ ಬಾಳ್ವೆಯ ಮಂದಿರ. ಈ ನಾಡಿನ ಸೌಂದರ್ಯಕ್ಕೆ ನಾಚುವನು ಆ ಬಾನ ಚಂದಿರ. ಈ ನಾಡು ತವರೂರು ಕಲೆಗಳಿಗೆ, ಬರಹಕ್ಕೆ ಸ್ಫೂರ್ತಿ ತಾಣ ಕವಿಗಳಿಗೆ. ನೆಮ್ಮದಿಯ ಜಾಗವಿದು ಮೃಗಗಳಿಗೆ, ಸ್ವಚ್ಛಂದ ಪರಿಸರವು ಬಾನಾಡಿಗಳಿಗೆ. ಬಗೆ ಬಗೆ ಹೂವಿಗೆ ಈ ನಾಡು, ಹೆಸರಾಗಿದೆ ನಮ್ಮ ಕರುನಾಡು. ಮಲ್ಲಿಗೆ ಸಂಪಿಗೆ ಸೇವಂತಿ, ಶ್ರೀಗಂಧ ಬೆಳೆಯುವ ಸಿರಿನಾಡು. ನನ್ನ ಹೆಸರು ಆನಂದ್ ಕಾಳೆನಹಳ್ಳಿ. ನನ್ನ ಕವನ ಮುಕ್ತಾಯವಾಗಿದೆ. ಎಲ್ಲರಿಗೂ ಧನ್ಯವಾದ. ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ ಕವಿಗೋಷ್ಠಿ. ಈ ಕವನದ ಶೀರ್ಷಿಕೆ ಸೌಭಾಗ್ಯ. ಅಂಬರದಿ ಹೊಳೆಯುವ ನಕ್ಷತ್ರ ನೀನು, ಜಗವ ಬೆಳಗುವ ಚಂದಿರ ನೀನು. ಅಂಬರದಿ ಹೊಳೆಯುವ ನಕ್ಷತ್ರ ನೀನು, ಜಗವ ಬೆಳಗುವ ಚಂದಿರ ನೀನು. ಕೋಟಿ ಕೋಟಿ ಜನರ ನಡುವೆ ಮಿಂಚಿನಂತೆ ಮೂಡಿ ಬಂದ ವಂಗಿರಣವೇ. ಕೋಟಿ ಕೋಟಿ ಜನರ ನಡುವೆ ಮಿಂಚಿನಂತೆ ಮೂಡಿ ಬಂದ ವಂಗಿರಣವೇ. ಜಾತಿ ಬೀಜದೆದೆಯ ಹುಟ್ಟಡಗಿಸಿ, ನೆಮ್ಮದಿ ತಂದೆ ದೀನರ ಬಾಳು ಬೆಳಗಿಸಿ. ಜಾತಿ ಬೀಜದೆದೆಯ ಹುಟ್ಟಡಗಿಸಿ, ನೆಮ್ಮದಿ ತಂದೆ ದೀನರ ಬಾಳು ಬೆಳಗಿಸಿ. ಅಂಬರದಿ ಹೊಳೆಯುವ ನಕ್ಷತ್ರ ನೀನು, ಜಗವ ಬೆಳಗುವ ಚಂದಿರ ನೀನು. ಜಗವ ಬೆಳಗುವ ಚಂದಿರ ನೀನು. ಸಂವಿಧಾನ ಶಿಲ್ಪಿ ಜ್ಞಾನಕಾಶಿ, ಗಳಿಸಿದೆ ಪದವಿಗಳ ರಾಶಿ ರಾಶಿ. ಜಾತಿ ಧರ್ಮ ಸಂಕೋಲೆಯ ಕಳಚಿಸಿ, ಧಮನಿತರ ರಕ್ಷಿಸಿದೆ ಸಂವಿಧಾನವ ಉಸಿರಾಗಿಸಿ. ಅಂಬರದಿ ಹೊಳೆಯುವ ನಕ್ಷತ್ರ ನೀನು, ಜಗವ ಬೆಳಗುವ ಚಂದಿರ ನೀನು. ಅಂಬರದಿ ಹೊಳೆಯುವ ನಕ್ಷತ್ರ ನೀನು, ಜಗವ ಬೆಳಗುವ ಚಂದಿರ ನೀನು. ಗಟ್ಟಿಗೊಳಿಸಿದೆ ಹೆಣ್ಬಲವ, ಕಾರ್ಮಿಕರೆದೆಯಲ್ಲಿ ಹೆಚ್ಚಿಸಿದೆ ಗುಂಡಿಗೆ ಬಲವ. ಸರ್ವರ ಬಾಳು ಬೆಳಗಿದ ಸೌಭಾಗ್ಯ ನೀನು, ನಮ್ಮ ಸಂವಿಧಾನ ಶಿಲ್ಪಿ ನೀನು. ಅಂಬರದಿ ಹೊಳೆಯುವ ನಕ್ಷತ್ರ ನೀನು, ಜಗವ ಬೆಳಗುವ ಚಂದಿರ ನೀನು. ಅಶೋಕ ಹೆಚ್, ಹೊನ್ನಾಳಿ, ದಾವಣಗೆರೆ. ನಮಸ್ಕಾರಗಳು. ಹಾಯ್, ಎಲ್ಲರಿಗೂ ನಮಸ್ಕಾರ. ಭಾನುವಾರದ ಶುಭೋದಯ. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ ಇವರ ಸಂಯುಕ್ತ ಆಶ್ರಯದಲ್ಲಿ ಇಂದು 1217ನೇ ಕವಿಗೋಷ್ಠಿ ನಡೀತಾ ಇದೆ. ಇದರ ವಿಷಯ ಸೌಭಾಗ್ಯ. ಕಣ್ಣು ತೆರೆದರೆ ಜನನ, ಮುಚ್ಚಿದರೆ ಮರಣ. ಜನನ ಮರಣಗಳ ನಡುವಿರೆ ಜೀವನ. ಅದೇ ನಮ್ಮ ಸೌಭಾಗ್ಯ ಕವನ. ಅದೇ ನಮ್ಮ ಸೌಭಾಗ್ಯ ಕವನ. ಸಹಿಸಿಕೊಳ್ಳಲು ಕಷ್ಟ ಏಕಾಂತದ ಜೀವನ. ಒಮ್ಮೆ ಅರಿತು ನೋಡಿ ಅದೊಂದು ಸುಂದರ ಅಧ್ಯಯನ. ಒಮ್ಮೆ ಅರಿತು ನೋಡಿ ಅದೊಂದು ಸುಂದರ ಅಧ್ಯಯನ. ಈ ಬದುಕೆ ಒಂದು ಸೌಭಾಗ್ಯ ನಮನ. ಈ ಬದುಕೆ ಒಂದು ಸೌಭಾಗ್ಯ ನಮನ. ನೆನಪಿನ ಅಲೆಯಲ್ಲಿ ಮೌನದ ಪಯಣ. ನನ್ನೆಲ್ಲ ಕನಸುಗಳು ನನಸಾದ ಸವಿಗಾನ. ನನ್ನೆಲ್ಲ ಕನಸುಗಳು ನನಸಾದ ಸವಿಗಾನ. ಅದೇ ನನ್ನ ಪಾಲಿನ ಸೌಭಾಗ್ಯ ಹವನ. ಅದೇ ನನ್ನ ಪಾಲಿನ ಸೌಭಾಗ್ಯ ಹವನ. ಸಮಯದ ಆಟಕ್ಕೆ ಸಂಯಮನ ಮಂಥನ. ಗೆಲುವಿನ ಗರಿ ಚದುರಿದರೆ ಪಾವನ. ಅದೇ ನನ್ನ ಸೌಭಾಗ್ಯ ಸಿರಿ ಸುನಯನ. ಅದೇ ನನ್ನ ಸೌಭಾಗ್ಯ ಸಿರಿ ಸುನಯನ. ನಿಶೆ ತುಂಬಿದ ರಾತ್ರಿಯಲ್ಲಿ ಶಶಿಯಾಗಿ ಸಂಚಲನ. ಮಿನುಗು ತಾರೆಗಳ ಗ್ರಹ ಉಪಗ್ರಹಗಳ ಪಾರಾಯಣ. ಮಿನುಗು ತಾರೆಗಳ ಗ್ರಹ ಉಪಗ್ರಹಗಳ ಪಾರಾಯಣ. ಈ ಸೊಬಗ ನೋಡುವುದೇ ಸೌಭಾಗ್ಯ ಮನನ. ಈ ಸೊಬಗ ನೋಡುವುದೇ ಸೌಭಾಗ್ಯ ಮನನ. ಹೃದಯದ ಭಾವಕ್ಕೆ ರಕ್ತ ಪರಿಚಲನ ಸಾಧನ. ಖುಷಿಯಾದ ಮನಸ್ಸುಗಳಿಗೆ ಮೆದುಳು ಬಳ್ಳಿಯೇ ಕಾರಣ. ಖುಷಿಯಾದ ಮನಸ್ಸುಗಳಿಗೆ ಮೆದುಳು ಬಳ್ಳಿಯೇ ಕಾರಣ. ಇದೇ ನಮ್ಮ ದೈನಂದಿನ ಸೌಭಾಗ್ಯ ಜೀವನ. ಇದೇ ನಮ್ಮ ಪಾಳಿನ ದೈನಂದಿನ ಸೌಭಾಗ್ಯ ಜೀವನ. ಪ್ರಕೃತಿ ಸಿರಿಗೆ ಮಳೆಹನಿಗಳೇ ಸಿಂಚನ.
ಬರಡು ಭೂಮಿಗೆ ಒಮ್ಮೆ ನೀ ಸುರಿದರೆ ಆ ಹಸಿರ ಬಸಿರಿಗೆ ನೀನೇ ಸೌಭಾಗ್ಯ ಚಲನ. ಆ ಹಸಿರ ಬಸಿರಿಗೆ ನೀನೇ ಸೌಭಾಗ್ಯ ಚಲನ. ಕತ್ತಲೆಯಿಂದ ಬೆಳಕಿನೆಡೆಗೆ ದಿನಕರನ ಸಂಚಲನ. ಬೆಳಕಿಗಾಗಿ ಕಾದು ಹೊತ್ತಿಗೆ ಓದಲು ತವಕಿಸುವ ವಿದ್ಯಾರ್ಥಿಗಳ ಹಂಬಲ. ಭುವಿಗೆ ಜಾರಿದ ಸ್ವರ್ಗ ನೀನೇ ಸೌಭಾಗ್ಯ ಸದನ. ಭುವಿಗೆ ಜಾರಿದ ಸ್ವರ್ಗ ನೀನೇ ಸೌಭಾಗ್ಯ ಸದನ. ಕೋಟಿ ನೋವಿನಲ್ಲಿ ಕಟ್ಟಿಟ್ಟ ಕನಸು ನನಸಾಗಿ ಹಸುಳೆಯ ಭುವಿಯ ಸ್ಪರ್ಶ ಮಾತಾ ಪಿತೃಗಳ ಸೌಭಾಗ್ಯ. ಹಸುಳೆಯ ಸ್ಪರ್ಶ ಮಾತಾ ಪಿತೃಗಳ ಸೌಭಾಗ್ಯ. ವಿಜ್ಞಾನಿಗಳ ಕನಸಿನ ಮಂಗಳಯಾನ ಹುಡುಕುತ್ತಿದೆ ಉಪಗ್ರಹ, ಹೊಸ ವಸ್ತುಗಳ ಆವಿಷ್ಕರಣ. ಇವೆಲ್ಲದರ ಮನಗಾಣುವುದೇ ನಮ್ಮ ಸೌಭಾಗ್ಯಕರಣ. ಇವೆಲ್ಲದರ ಮನಗಾಣುವುದೇ ನಮ್ಮ ಸೌಭಾಗ್ಯಕರಣ. ಶುಕ ಪಿಕಗಳ ಸ್ನೇಹ ತುಂಬಿದ ಮಧುರ ಕಂಠದ ಗಾಯನ. ಮನುಷ್ಯ ಜನ್ಮ ಪಡೆದ ನಾವೇ ಅಮರ. ಬದುಕಿಗೊಂದು ನೀತಿ, ನೀತಿಗೊಂದು ರೀತಿ. ಪ್ರೀತಿ ತುಂಬಿದ ಬದುಕು ದೇವರು ಕರುಣಿಸಿದ. ಅದುವೇ ನಮ್ಮ ಪಾಲಿನ ಭಾಗ್ಯ, ಸೌಭಾಗ್ಯ ಸಂಜೀವನ. ನಮಸ್ತೆ, ನಾನು ಕಲಾ ಹೆಗ್ಡೆ, ಶಿಕ್ಷಕಿ, ಆನಂದಪುರ, ಸಾಧನ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಧನ್ಯವಾದಗಳು. ನಮಸ್ಕಾರ, ನಾನು ಶೋಭಾ ದಿನೇಶ್ ಉದ್ಯಾವರ. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ 1217ನೆಯ ಕವಿಗೋಷ್ಠಿಯ ವಿಷಯ ಸೌಭಾಗ್ಯ. ಅಳಿದರೂ ಉಳಿದವು ಅನೇಕ ಅವಶೇಷಗಳು, ಅಳಿಸಿದರೂ ಮೇಲೆದ್ದವು ಕೆಲವು ವಿಶೇಷಗಳು. ಅಳಿದು ಉಳಿದವು ಅನೇಕ ಅವಶೇಷಗಳು, ಅಳಿಸಿದರೂ ಮೇಲೆದ್ದವು ಕೆಲವು ವಿಶೇಷಗಳು. ಇತಿಹಾಸದಲ್ಲಿ ಬರೆದಿಡುವ ಪುಟಗಳವು, ಶ್ರೀರಾಮ ಮಂದಿರ ನಿರ್ಮಾಣದ ದಿನಗಳವು. ಇತಿಹಾಸದಲ್ಲಿ ಬರೆದಿಡುವ ಪುಟಗಳವು, ಶ್ರೀರಾಮ ಮಂದಿರ ನಿರ್ಮಾಣದ ದಿನಗಳವು. ಈ ಕಾಲಘಟ್ಟದಲ್ಲಿ ನಮ್ಮಿರುವೆ ಒಂದು ಭಾಗ್ಯ, ಪ್ರಾಣ ಪ್ರತಿಷ್ಠೆಯ ನೋಡುವುದೊಂದೇ ಮಹಾ ಸೌಭಾಗ್ಯ. ಈ ಕಾಲಘಟ್ಟದಲ್ಲಿ ನಮ್ಮಿರುವೆ ಒಂದು ಭಾಗ್ಯ, ಪ್ರಾಣ ಪ್ರತಿಷ್ಠೆಯ ನೋಡುವುದೊಂದೇ ಮಹಾ ಸೌಭಾಗ್ಯ. ಭಕ್ತಿ ಭಾವ ತುಂಬಿದ ಸಾಮೂಹಿಕ ಪ್ರಾರ್ಥನೆಯ ಮೂಲಕ ಬಾನೆತ್ತರಕ್ಕೆ ಮುಟ್ಟಿತು ರಾಮನಾಮ ತಾರಕ. ಭಕ್ತಿ ಭಾವ ತುಂಬಿದ ಸಾಮೂಹಿಕ ಪ್ರಾರ್ಥನೆಯ ಮೂಲಕ ಬಾನೆತ್ತರಕ್ಕೆ ಮುಟ್ಟಿತು ರಾಮನಾಮ ತಾರಕ. ಇದಕ್ಕಿಂತ ಸೌಭಾಗ್ಯ ಬೇರೇನು ಬೇಕು, ಶ್ರೀರಾಮನಾಮ ಒಂದೇ ಹೃದಯಕ್ಕೆ ಸಾಕು. ಇದಕ್ಕಿಂತ ಸೌಭಾಗ್ಯ ಬೇರೇನು ಬೇಕು, ಶ್ರೀರಾಮನಾಮ ಒಂದೇ ಹೃದಯಕ್ಕೆ ಸಾಕು. ಸಾರ್ಥಕತೆಯ ಸೂಸಿತು ರಾಮ ಜನ್ಮಭೂಮಿ, ಈ ಸೌಭಾಗ್ಯವ ನೋಡಿ ನಿಟ್ಟುಸಿರು ಬಿಟ್ಟಿತು ಪುಣ್ಯ ಭರತ ಭೂಮಿ. ಸಾರ್ಥಕತೆಯ ಸೂಸಿತು ರಾಮ ಜನ್ಮಭೂಮಿ, ಈ ಸೌಭಾಗ್ಯವ ನೋಡಿ ನಿಟ್ಟುಸಿರು ಬಿಟ್ಟಿತು ಪುಣ್ಯ ಭರತ ಭೂಮಿ. ನಮಸ್ಕಾರ. ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ ಗೋಷ್ಠಿ 1217 ಪ್ರಕಾರ ಕವನ. ವಿಷಯ ಸೌಭಾಗ್ಯ. ಪ್ರಕೃತಿಯ ಮಡಿಲಿಗೆ ಹಾಕಿದಳು ನನ್ನ ತಾಯಿ, ಹೆತ್ತವರ ಋಣ ತೀರದು ಎಂದು. ಲಾಲಿಸಿ ಪೋಷಿಸಿ ಬೆಳೆಸಿದಳು ನನ್ನನ್ನು, ಪ್ರೀತಿ ಹಂಚಿ ಉಣಿಸಮ್ಮ ಎಂದು. ಅತಿಥಿ ಸಂಸ್ಕಾರದಂತೆ ಬಂದ ಭಾಗ್ಯವಿದು, ಹೆತ್ತವರ ಆಸೆ ಕನಸು ಪೂರೈಸುವುದು. ಮಕ್ಕಳಾದ ನಾವು ಸಾಧಿಸಿ ಹೆಸರು ತಂದುಕೊಟ್ಟು ನೋಡಲು ತಂದೆ ತಾಯಿಗೆ ಆನಂದದ ಸೌಭಾಗ್ಯ. ಗಳಿಸಿ ಉಳಿಸಿ ಇಡುವುದು ಅಲ್ಲ, ಪ್ರೀತಿ ಪಾತ್ರರಿಗೆ ಖುಷಿ ಹಂಚುವ ಭಾಗ್ಯ ಸಿಗಲಿ. 7 ಜನ್ಮ ಎತ್ತಿ ಬಂದರೂ ಋಣ ತೀರದು, ಇರುವ ಜನ್ಮದಲ್ಲಿ ಕಾಪಾಡಿಕೊಂಡು ಖುಷಿ ನೀಡಿ. ಅವರ ಆಶೀರ್ವಾದಕ್ಕಿಂತ ದೊಡ್ಡ ಸೌಭಾಗ್ಯ ಏನಿದೆ. ಸಾಧಿಸು ಹಿಂದೆ ನೋಡದೆ, ಯೋಚಿಸು ನಿನ್ನ ಕಾಯಕ. ಧ್ಯಾನಿಸು ಸದಾ ಹೊಸದನ್ನು ಕಾಣಲು, ಬಯಸದೆ ಬಂದ ಸತ್ಕಾರವೇ ಸೌಭಾಗ್ಯ. ಧನ್ಯವಾದ. ಎಲ್ಲರಿಗೂ ನಮಸ್ಕಾರ, ಶುಭ ಮಧ್ಯಾಹ್ನ. ನಾನು ಅಂಬಿಕಾ ಸಂತೋಷ್. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ ಇವರ 1217ನೇ ಗೋಷ್ಠಿ. ಕವನದ ಶೀರ್ಷಿಕೆ ನಾವೇ ಭಾಗ್ಯವಂತರು, ನಾವೇ ಭಾಗ್ಯವಂತರು.
ನಮಿಪೆವು ಭರತ ಮಾತೆಗೆ ನಮ್ಮ ಜನುಮದಾತೆಗೆ, ನಮಿಪೆವು ಭರತ ಮಾತೆಗೆ ನಮ್ಮ ಜನುಮದಾತೆಗೆ, ಸಕಲವನಿತ್ತು ಪೊರೆವ ಸೌಭಾಗ್ಯದಾತೆಗೆ, ಭಾರತದ ಭಾಗ್ಯವಿದಾತೆಗೆ, ಸಕಲವನಿತ್ತು ಪೊರೆವ ಸೌಭಾಗ್ಯದಾತೆಗೆ, ಭಾರತದ ಭಾಗ್ಯವಿದಾತೆಗೆ, ನಮಿಪೆವು ಭರತ ಮಾತೆಗೆ ನಮ್ಮ ಜನುಮದಾತೆಗೆ. ನನ್ನ ತಾಯಿ ಭಾರತಿ ಜಗದೆಲ್ಲೆಡೆ ಹಬ್ಬಿಹುದವಳ ಕೀರುತಿ, ನನ್ನ ತಾಯಿ ಭಾರತಿ ಜಗದೆಲ್ಲೆಡೆ ಹಬ್ಬಿಹುದು ಅವಳ ಕೀರುತಿ, ಸಾಧು ಸಂತರ ತಪೋಭೂಮಿ ನಮ್ಮೀ ನಾಡು, ಸಾಧು ಸಂತರ ತಪೋಭೂಮಿ ನಮ್ಮೀ ನಾಡು, ಅಜರಾಮರ ವಂದೇ ಮಾತರಂ ಹಾಡು, ಅಜರಾಮರ ವಂದೇ ಮಾತರಂ ಹಾಡು. ಗುಡಿಗೋಪುರ ಶಿಲೆಗಳಲ್ಲಿ ಅತ್ಯುನ್ನತ ಕಲೆಗಳಲ್ಲಿ, ಗುಡಿಗೋಪುರ ಶಿಲೆಗಳಲ್ಲಿ ಅತ್ಯುನ್ನತ ಕಲೆಗಳಲ್ಲಿ, ಸಾಹಿತ್ಯದ ಗಮಲಿನಲ್ಲಿ ಸಂಸ್ಕಾರದ ಬಲವಿಹುದಿಲ್ಲಿ, ಸಾಹಿತ್ಯದ ಗಮಲಿನಲ್ಲಿ ಸಂಸ್ಕಾರದ ಬಲವಿಹುದಿಲ್ಲಿ, ಶ್ರೀಮಂತ ಸಂಸ್ಕೃತಿ ಸಂಪ್ರದಾಯದ ತವರು, ಶ್ರೀಮಂತ ಸಂಸ್ಕೃತಿ ಸಂಪ್ರದಾಯದ ತವರು, ಜಾತಿ ಮತ ಬೇರಿದ್ದರೂ ನಾವೆಲ್ಲರೊಂದೇ ಎನ್ನುವ ನಾವು ಭಾರತೀಯರು, ಜಾತಿ ಮತ ಬೇರಿದ್ದರೂ ನಾವೆಲ್ಲರೊಂದೇ ಎನ್ನುವ ನಾವು ಭಾರತೀಯರು, ಹಲವು ವೇಷ ಭಾಷೆಗಳಲ್ಲಿ ಮಾನ್ಯ ಭಾರತಾಂಬೆ ಪಡೆದ ನಾವೇ ಧನ್ಯ, ಹಲವು ವೇಷ ಭಾಷೆಗಳಲ್ಲಿ ಮಾನ್ಯ ಭಾರತಾಂಬೆ ಪಡೆದ ನಾವೇ ಧನ್ಯ, ಇಂತಹ ಪುಣ್ಯ ಭೂಮಿಯಲ್ಲಿ ಜನಿಸಿದ ನಾವೇ ಭಾಗ್ಯವಂತರು, ಇಂತಹ ಪುಣ್ಯ ಭೂಮಿಯಲ್ಲಿ ಜನಿಸಿದ ನಾವೇ ಭಾಗ್ಯವಂತರು, ಸೌಭಾಗ್ಯವಂತರು, ಸೌಭಾಗ್ಯವಂತರು. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ ಇವರ 1217ನೇ ಕವಿಗೋಷ್ಠಿ ಕಾರ್ಯಕ್ರಮದ ಪ್ರಯುಕ್ತ ಕವನ ವಾಚನ ಸ್ಪರ್ಧೆಗಾಗಿ ಟಿ.ಪಿ. ಶಿವರಾಜ್ ತಲಕಾಡಿನಿಂದ ಇವರಿಂದ ಪ್ರಸ್ತುತಪಡಿಸುತ್ತಿರುವ ವಸ್ತು ವಿಷಯ ಸೌಭಾಗ್ಯ. ನನ್ನ ಕವನದ ಶೀರ್ಷಿಕೆ ನನ್ನ ಪುಣ್ಯವು. ನನ್ನ ಕವನದ ಶೀರ್ಷಿಕೆ ನನ್ನ ಪುಣ್ಯವು. ಈ ಬದುಕು ಆ ದೈವವೆತ್ತ ವರವು, ದೈವದ ಕೃಪೆಯು ನನ್ನ ಪುಣ್ಯವು. ಕನ್ನಡದ ಈ ನೆಲವು ನನ್ನ ಸೌಭಾಗ್ಯ. ಈ ನೆಲದಲ್ಲಿ ನಾ ಜನಿಸಿದ್ದು ನನ್ನ ಭಾಗ್ಯ. ತಲಕಾಡಿನ ಗಂಗರು ಆಳಿದ ಮಣ್ಣಲ್ಲಿ ನನ್ನದೇ ತನ್ನತನವನ್ನು ನಾ ಸೃಷ್ಟಿಸುವಲ್ಲಿ. ಈ ನೆಲವು ನೀಡಿದೆ ನನಗೆ ವರವೊಂದು, ಕಡೆ ತನಕ ಈ ಜೀವವು ಹೇಳುವುದೊಂದು. ತಲಕಾಡಿನ ನೆಲಕ್ಕೆ ಚಿರಋಣಿ ನಾ ಎಂದೆಂದು, ಸಲ್ಲಿಸುವೆ ಅನಂತ ನಮನ ಎಂದು. ಈ ನೆಲದ ಋಣವ ತೀರಿಸೋಕೆ ಸಾಲದು ಈ ಜನ್ಮ, ಅದಕ್ಕೆಂದೇ ಇಲ್ಲಿಯೇ ಪಡೆಯುವೆ ನಾ ಮರುಜನ್ಮ. ಅವಕಾಶಕ್ಕಾಗಿ ಧನ್ಯವಾದಗಳು. ನಮಸ್ತೆ, ನಾನು ಲಕ್ಷ್ಮೀ ವಿ ಭಟ್ ಮಂಜೇಶ್ವರ. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ ಇವರು ಏರ್ಪಡಿಸಿದ 1217ನೇ ಗೋಷ್ಠಿಗೆ ನಾನು ನನ್ನ ಕವನವನ್ನು ವಾಚಿಸಲಿಕ್ಕೆ ಇಷ್ಟಪಡ್ತೇನೆ. ದತ್ತ ವಿಷಯ ಸೌಭಾಗ್ಯ. ಸ್ವರಚಿತ ಕವನ. ಕವನದ ಶೀರ್ಷಿಕೆ ಊರುಗೋಲಾಗಿರುವೆ. ಹೊತ್ತು ಹೆತ್ತಿರುವ ಮಹಾದೇವಿಯೇ ನೀನಮ್ಮ, ಹೊತ್ತು ಹೆತ್ತಿರುವ ಮಹಾದೇವಿಯೇ ನೀನಮ್ಮ, ಜೀವನದ ಇಳಿ ಹೊತ್ತು ಬೇಸರವು ಏಕೆ, ನಿನ್ನೆದೆಯ ಪೀಯೂಷವನ್ನು ಉಣಿಸುತ್ತ ಪೋಷಿಸಿದೆ ಮಾತೃವಾತ್ಸಲ್ಯವನ್ನು ಧಾರೆ ಎರೆದು. ನಿಮ್ಮೊಲವ ಕಾಣಿಕೆಯ ಭಿಕ್ಷೆಯ ಹುದಿ ದೇಹ, ಮಲಮೂತ್ರ ಸ್ವಚ್ಛತೆಯ ಅನುದಿನವೂ ಮಾಡಿ ಬೆಳೆಸಿರುವ ನಿನ್ನನ್ನು ಪೊರೆಯುವುದು ಸೌಭಾಗ್ಯ. ಮುಜುಗರವ ಪಡುವೆ ಏಕೆ ಹೇಳೆನ್ನ ಅಮ್ಮ, ಮುಜುಗರವ ಪಡುವೇಕೆ ಹೇಳೆನ್ನ ಅಮ್ಮ. ಹನಿಸದಿರು ಕಣ್ಣೀರು ನಿನ್ನೊಲವೆ ಪನ್ನೀರು, ನಿನಗೆ ನಾನೇ ಕಣ್ಣು ಊರುಗೋಲು. ಋಣಭಾರವೆನ್ನದೆಯೇ ಶುದ್ಧಾಂತಕರಣದಲ್ಲಿ
ಸೇವೆಯೇನೋ ಮಾಡುವೆನೋ ಸ್ವೀಕರಿಸು ಅಮ್ಮ. ಮನಸಾರೆ ಉಣಿಸುವೆನೋ ತುತ್ತನ್ನು ಕೈಯಾರೆ, ವೃದ್ಧಾಪ್ಯದ ಸುಖವ ಅನುಭವಿಸು ಅಮ್ಮ. ಎದೆಯಾಂತರಾಳದಲ್ಲಿ ಹರಿನಾಮ ಜಪಿಸುತ್ತಿರೆ, ನಮ್ಮ ಕಾಯುವನು ಆ ಭಗವಂತ ಬಗಲಲ್ಲಿ ನಿಂತು. ಎದೆಯಾಂತರಾಳದಲ್ಲಿ ಹರಿನಾಮ ಜಪಿಸುತ್ತಿರೆ, ನಮ್ಮ ಕಾಯುವನವನು ಬಗಲಲ್ಲಿ ಕುಳಿತು. ಅವಕಾಶಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಶುಭ ಸಂಜೆ. ಬರೆಯೋಣ, ಬರೆಸೋಣ, ಕಲಿಯೋಣ, ಕಲಿಸೋಣ. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ರಾಜ್ಯ ಘಟಕ ಹೂವಿನಡಗಲಿ ಇವರು ಆಯೋಜಿಸಿರುವಂತಹ ಆನ್ಲೈನ್ 1217ನೇ ಕವಿಗೋಷ್ಠಿ. ವಿಷಯ ಸೌಭಾಗ್ಯ. ನನ್ನ ಕವಿತೆಯ ಶೀರ್ಷಿಕೆ ಭಾಗ್ಯ. ಜನವರಿ 26 ಸರ್ವರಿಗೂ ಸೌಭಾಗ್ಯದ ಸುದಿನ. ಜನವರಿ 26 ಸರ್ವರಿಗೂ ಸೌಭಾಗ್ಯದ ಸುದಿನ. ರಾಜಪ್ರಭುತ್ವ ತ್ಯಜಿಸಿ ಪ್ರಜಾಪ್ರಭುತ್ವದ ದಿವ್ಯ ದಿನ. ರಾಜಪ್ರಭುತ್ವ ತ್ಯಜಿಸಿ ಪ್ರಜಾಪ್ರಭುತ್ವದ ದಿವ್ಯ ದಿನ. ಸಾರ್ವಭೌಮ ಗಣರಾಜ್ಯವಾದಂತಹ ಶುಭ ದಿನ. ಸಾರ್ವಭೌಮ ಗಣರಾಜ್ಯವಾದಂತಹ ಶುಭ ದಿನ. ಪ್ರಜಾರಾಜ್ಯ ಸ್ಥಾಪನೆಯಾದ ಐತಿಹಾಸಿಕ ದಿನ. ಪ್ರಜಾರಾಜ್ಯ ಸ್ಥಾಪನೆಯಾದ ಐತಿಹಾಸಿಕ ದಿನ. ಪ್ರತಿ ಪ್ರಜೆಗೂ ಸ್ವಾತಂತ್ರ್ಯ ಸಮಾನತೆ ಸಿಕ್ಕಿತು. ಪ್ರತಿ ಪ್ರಜೆಗೂ ಸ್ವಾತಂತ್ರ್ಯ ಸಮಾನತೆ ಸಿಕ್ಕಿತು. ಗೌರವಯುತ ಬದುಕಿಗೆ ಔಪಚಾರಿಕತೆ ಬಂದಿತು. ಗೌರವಯುತವಾದ ಬದುಕಿಗೆ ಔಪಚಾರಿಕತೆ ಬಂದಿತು. ನಮ್ಮೆಲ್ಲರ ಸಾಮೂಹಿಕ ದೃಷ್ಟಿಕೋನ ಪುಟಿದೇಳಿತು. ನಮ್ಮೆಲ್ಲರ ಸಾಮೂಹಿಕ ದೃಷ್ಟಿಕೋನ ಪುಟಿದೇಳಿತು. ಭಾರತಕ್ಕೆ ಸರ್ವೋಚ್ಚ ಕಾನೂನು ಪ್ರಾಪ್ತಿಯಾಯಿತು. ಭಾರತಕ್ಕೆ ಸರ್ವೋಚ್ಚ ಕಾನೂನು ಪ್ರಾಪ್ತಿಯಾಯಿತು. ರಾಜಕೀಯ ಚುಕ್ಕಾಣಿ ಪ್ರಜೆಗಳ ಕೈಗೆ ಬಂತು. ರಾಜಕೀಯ ಚುಕ್ಕಾಣಿ ಪ್ರಜೆಗಳ ಕೈಗೆ ಬಂತು. ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರವೇ ಆಯಿತು. ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರವೇ ಆಯಿತು. ಪ್ರಜೆಗಳಿಗೋಸ್ಕರ ನಡೆಸುವ ಸರ್ಕಾರವಾಯಿತು. ಪ್ರಜೆಗಳೇ ನಡೆಸುವ ಸರ್ಕಾರವಾಯಿತು. ಇದೇ ಸಂವಿಧಾನದ ಆಶಯದ ಭಾಗ್ಯವಾಯಿತು. ಇದೇ ಸಂವಿಧಾನದ ಆಶಯದ ಭಾಗ್ಯವಾಯಿತು. ಆಶಯದ ಭಾಗ್ಯವಾಯಿತು. ನನ್ನ ಹೆಸರು ಮಂಜುಳಾ ಆರ್, ನಾಗಮಂಗಲ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಹಾಂತೇಶ್ ರೆಮಠ್, ಚಿಕ್ಕಮೇಗೇರಿ. ಸಹಶಿಕ್ಷಕರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಒಣಗೇರಿ. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ ಇಂದಿನ 1217ನೇ ಕವಿಗೋಷ್ಠಿಗೆ ನನ್ನದೊಂದು ಕವನ. ಕವನದ ಶೀರ್ಷಿಕೆ ಸೌಭಾಗ್ಯ. ಗಿರಿವನಗಳ ಸಮೃದ್ಧಿಯ ಕಣಜ, ಖನಿಜ ಸಂಪತ್ತುಗಳ ಆಗರ, ವೈವಿಧ್ಯತೆಗಳಲ್ಲಿ ಏಕತೆಯಿಂದ ಬದುಕುವ ಈ ನಾಡಲ್ಲಿ ಬಾಳುವ ನಾವೇ ಸೌಭಾಗ್ಯರು. ಸಾಹಿತ್ಯ ರಸದೌತಣದ ನಾಡು, ಸಾಹಿತ್ಯ ಕ್ಷೇತ್ರಕ್ಕೆ ನಮಗೆ ಸಮನಾರು. 8 ಜ್ಞಾನಪೀಠ ಪ್ರಶಸ್ತಿ ಪಡೆದ ಈ ನಾಡಲ್ಲಿ ಬಾಳುವ ನಾವೇ ಸೌಭಾಗ್ಯರು. ಕರುಣೆ ತುಂಬಿದ ಗುಡಿ ನಮ್ಮದು, ಸಂಪದ್ಭರಿತ ಸಂಸ್ಕೃತಿಯ ಬೀಡು. ಶಾಂತಿ, ಪ್ರೇಮ, ಸಹನೆಯ ನಾಡು, ಈ ನಾಡಲ್ಲಿ ಬಾಳುವ ನಾವೇ ಸೌಭಾಗ್ಯರು. ಶರಣರ ಜ್ಞಾನದೀಪ ಬೆಳಗಿದ ನಾಡು, ವಚನಕಾರರ ದಿವ್ಯ ಸಾಹಿತ್ಯದ ಬೀಡು. ಜನಪದ ಸೊಗಡಿನ ಕನ್ನಡ ನಾಡು, ಈ ನಾಡಲ್ಲಿ ಬಾಳುವ ನಾವೇ ಸೌಭಾಗ್ಯರು. ಅವಕಾಶಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೆ ಮಧ್ಯಾಹ್ನದ ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನಡಗಲಿ ಇಂದು 1217ನೇ ಗೋಷ್ಠಿ ಪ್ರಯುಕ್ತ ಕವನ ರಚನೆ ಮತ್ತು ವಾಚನ ಸ್ಪರ್ಧೆಗಾಗಿ ನನ್ನ ಹೆಸರು ಶ್ರೀ ರುದ್ರಸ್ವಾಮಿ ಚಿಕ್ಕಮಠ್, ಕಾವ್ಯ ನಮ್ಮ ರುಚಿ ಅಂತ, ಮತ್ತು ಬರಹಗಾರರ ಬಳಗದ ಯಾದಗಿರಿ ಜಿಲ್ಲಾ
ಘಟಕದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತಿನ ವಿಷಯ ಸೌಭಾಗ್ಯ. ಶೀರ್ಷಿಕೆ ಪ್ರಕೃತಿ ಸೌಭಾಗ್ಯ. ಜೀವಿ ಸಂಕುಲ ಬದುಕಲು ಆಶ್ರಯ ಕಲ್ಪಿಸಿದ ಭೂಮಿ ತಾಯಿ ಮಡಿಲಲ್ಲಿ ಸೊಬಗು ಸೃಷ್ಟಿಸಿದ ಹಚ್ಚ ಹಸುರಿನ ವನ ಸಿರಿಯ ಬೆಳೆಸಿ ಮರಗಿಡ ಸಂರಕ್ಷಿಸಿ ಬೆಳೆಸು ನಾಡು ಉಳಿಸಿ. ಸುಂದರ ಪರಿಸರವನ್ನು ಸೃಷ್ಟಿಸೋಣ. ಸಮೃದ್ಧಿ ಸೌಂದರ್ಯದ ಕಾಡು ಬೆಳೆಸೋಣ. ಪ್ರಕೃತಿಯ ಹೂಬಳ್ಳಿ ಶೃಂಗಾರವಾಗಿರಲು ಸುಗಂಧ ವಾಸನೆಯ ಗಾಳಿ ಸೇವಿಸಲು. ಗಿಡಗಂಟೆಗಳು ಕಲ್ಲು ಬೆಟ್ಟ ಗುಡ್ಡಗಳು ಮಣ್ಣು ದಿನ್ನೆಗಳು ಶಿಖರ ಪರ್ವತಗಳು. ಜೋಗ ಜಲಪಾತಗಳು ವಿಸ್ಮಯದ ಪರ್ವತಗಳು. ಸಾವಿರಾರು ಕಣಿವೆಗಳು ನೋಟಕ್ಕೆ ಆಕರ್ಷಣೆಗಳು. ಮಣ್ಣಿನ ಫಲವತ್ತತೆ ನಿಸರ್ಗ ನೀಡಿದ ಕೊಡುಗೆ. ಹಣ್ಣು ಹಂಪಲ ಸೃಷ್ಟಿ ಕಲ್ಪಿಸಿದ ದೇಣಿಗೆ. ಮುಳ್ಳು ಕಂಟಿಗಳ ಮಧ್ಯೆ ಹಣ್ಣುಗಳುಂಟು. ಕಸ ಕಡ್ಡಿ ಮುಳ್ಳು ಗಿಡಗಳ ನಡುವೆ ಸಿಹಿ ಜೇನುಂಟು. ಆಕಾಶದಲ್ಲಿ ಮಿನುಗುವವರು ಸೂರ್ಯಚಂದ್ರನಂತೆ. ಕೋಲ್ಮಿಂಚು ಒಡೆದು ಸಿಡಿಲು ಹರ್ಬಟಿಸಿದಂತೆ. ಸಕಲ ಜೀವಿಗಳಿಗೆ ಆಶ್ರಯ ನೀಡುವ ಪ್ರಕೃತಿ. ಸೃಷ್ಟಿಯ ಸೊಬಗು ರಚಿಸಿದ ಭೂಮಿ ಗೋಲಾಕೃತಿ. ಎಲ್ಲರಿಗೆ ಧನ್ಯವಾದಗಳು, ಅಭಿನಂದನೆಗಳು. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ರಿಜಿಸ್ಟರ್ಡ್ ಹೂವಿನಡಗಲಿ ಕವಿಗೋಷ್ಠಿ 12/17 ದಿನಾಂಕ 28/1/2024 ಭಾನುವಾರ. ವಿಷಯ ಸೌಭಾಗ್ಯ. ಶೀರ್ಷಿಕೆ ಸೃಷ್ಟಿಯ ಗುಟ್ಟು. ಸೌಭಾಗ್ಯವೆಂಬುದು ಸರ್ವವ್ಯಾಪಿ, ಸಕಲರೂಪಿ, ಸರ್ವಾಂತರ್ಗತ. ಹೆಣ್ಣು ಗಂಡು ಒಬ್ಬರಿಗೊಂದೊಂದು ರೂಪ. ಮನುಷ್ಯನಾದಿ ಸಕಲ ಜೀವರಾಶಿಗೆ ಸೂರ್ಯನೊಂದು ಸೌಭಾಗ್ಯ. ಸಕಲ ಜೀವರಾಶಿಗೆ ಭೂಮಿ ಇನ್ನೊಂದು ಸೌಭಾಗ್ಯ. ಮಳೆ ಗಾಳಿ ಬೆಂಕಿ ಬೆಳಕು ಭೂಮಿಗೆ ಸೌಭಾಗ್ಯ. ಪಂಚಭೂತಗಳೇ ಎಲ್ಲದೆಲ್ಲಕ್ಕೂ ಸೌಭಾಗ್ಯ. ಹೆಣ್ಣಿಗೆ ಮುತ್ತೈದತನವೇ ಸೌಭಾಗ್ಯ. ಗಂಡಿಗೆ ಸುಗಣ ಹೆಣ್ಣಿನೊಲುಮೆಯೇ ಸೌಭಾಗ್ಯ. ಪ್ರಜೆಗಳಿಗೆ ನಾಯಕೋತ್ತಮನೇ ಸೌಭಾಗ್ಯ. ನಾಯಕನಿಗೆ ಧರ್ಮ ಮಾರ್ಗವೇ ಸೌಭಾಗ್ಯ. ಗುರುವಿಗೆ ಅಧ್ಯಯನಶೀಲತೆಯೇ ಸೌಭಾಗ್ಯ. ಶಿಷ್ಯನಿಗೆ ಆಜ್ಞೆಪಾಲನೆಯ ಗುಣವೇ ಸೌಭಾಗ್ಯ. ಹಣ್ಣಿಗೆ ರುಚಿಯೇತರ ಸೌಭಾಗ್ಯ. ಆ ಹಣ್ಣಿನ ರುಚಿ ಸವಿಯುವವನ ಸೌಭಾಗ್ಯ. ಹೂವಿಗೆ ಪರಿಮಳವೇ ಅದರ ಸೌಭಾಗ್ಯ. ಹೂವಿನ ಪರಿಮಳವು ದುಂಬಿಯ ಸೌಭಾಗ್ಯ. ರೈತನಿಗೆ ಜಾತಕಕ್ಕೆ ಮಳೆಯೇ ಸೌಭಾಗ್ಯ. ರೈತ ಬೆಳೆದ ಬೆಳೆಯೇ ನಾಡಿನ ಸೌಭಾಗ್ಯ. ಎಳ್ಳಿಗೆ ಎಣ್ಣೆಯ ಗುಣವೇ ಸೌಭಾಗ್ಯ. ಆ ಎಣ್ಣೆಯೇ ಶನಿದೇವನ ಸೌಭಾಗ್ಯ. ವೈದ್ಯನಿಗೆ ರೋಗಿಯೇ ಸೌಭಾಗ್ಯ. ರೋಗಿಗೆ ಅಮೃತವೇ ಸೌಭಾಗ್ಯ. ಬೆಳೆಸಿದರೆ ಆಗುವುದು ವೈರಾಗ್ಯ. ಕವನ ವಾಚನಕ್ಕೆ ಅವಕಾಶ ನೀಡಿರುವುದು ನನ್ನ ಸೌಭಾಗ್ಯ. ವಿಠೋಬ ಯಶ್, ಹರಪನಹಳ್ಳಿ. ನನ್ನ ಹೆಸರು ಶ್ರೀಮತಿ ರತ್ನಾ ರಾಯಚೂರ್ಕರ್, ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕಿ, ರಾಯಚೂರು. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಅಡಗಲಿ 1217ನೇ ಗೋಷ್ಠಿ ದಿನಾಂಕ 28/1/2024. ವಿಷಯ ಸೌಭಾಗ್ಯ. ಕವನಗೋಷ್ಠಿ. ಶೀರ್ಷಿಕೆ ಆರೋಗ್ಯ ಭಾಗ್ಯ. ಒಪ್ಪತ್ತು ಊಟಕ್ಕೂ ಗತಿಯಿಲ್ಲದೆ ಪರದಾಡುವ ಜನರಿದ್ದಾರಲ್ಲ. ಒಪ್ಪತ್ತು ಊಟಕ್ಕೂ ಗತಿಯಿಲ್ಲದೆ ಪರದಾಡುವ ಜನರಿದ್ದಾರಲ್ಲ. 3 ಒಪ್ಪತ್ತು ಎಲ್ಲರೂ ಕೂಡಿ ನೆಮ್ಮದಿಯಿಂದ ಉಣ್ಣುವ ಭಾಗ್ಯ ದೇವರು ಕರುಣಿಸಿರುವನಲ್ಲ. ಇದಕ್ಕಿಂತ ಸೌಭಾಗ್ಯ
ಮತ್ತೇನಿದೆ? ಇದಕ್ಕಿಂತ ಸೌಭಾಗ್ಯ ಮತ್ತೇನಿದೆ? ಜನರು ಮಕ್ಕಳಿಲ್ಲ ಎಂದು ಕಂಡ ದೇವರುಗಳಿಗೆ ಕೈ ಮುಗಿದು ಹರಕೆ ಹೊರುವರಲ್ಲ. ಆರ್ತಿಗೊಬ್ಬ ಮಗಳು ಕೀರ್ತಿಗೊಬ್ಬ ಮಗ ಎಂಬಂತೆ ಎರಡು ಮುದ್ದಾದ ಮಕ್ಕಳನ್ನು ದೇವರು ನಮಗೆ ಕರುಣಿಸಿರುವನಲ್ಲ. ಇದಕ್ಕಿಂತ ಸೌಭಾಗ್ಯ ಮತ್ತೇನಿದೆ? ಜನರು BA, BSc, BCom, MA, MSc, MCom, ಜನರು BA, BSc, BCom, MA, MSc, MCom ಎಂದು ಪದವಿಗಳನ್ನು ಹಿಡಿದು ಉದ್ಯೋಗಕ್ಕಾಗಿ ಊರೂರು ಅಲೆವರಲ್ಲ. ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕಿ ಹುದ್ದೆ ದೇವರು ನಮಗೆ ಕರುಣಿಸಿರುವನಲ್ಲ. ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕಿ ಹುದ್ದೆ ದೇವರು ನಮಗೆ ಕರುಣಿಸಿರುವನಲ್ಲ. ಇದಕ್ಕಿಂತ ಸೌಭಾಗ್ಯ ಮತ್ತೇನಿದೆ? ಜೂಜು ಇಸ್ಪೇಟು ಕುಡಿತ ಮೋಜು ಮಸ್ತಿ ಮಾಡಿ ಹಣವೆಲ್ಲ ಖಾಲಿ ಮಾಡಿಕೊಂಡು ತೂರಾಡಿಕೊಂಡು ಬರುವ ಗಂಡಂದಿರು ಇದ್ದಾರಲ್ಲ. ಮನೆ ಊಟವನ್ನೇ ತಿಂದುಕೊಂಡು ಕಾಯಕವೇ ಕೈಲಾಸವೆಂದುಕೊಂಡು ದುಡಿದು ಬಂದು ಮನೆ ಸೇರುವ ಗಂಡನನ್ನು ದೇವರು ಕರುಣಿಸಿರುವನಲ್ಲ. ಇದಕ್ಕಿಂತ ಸೌಭಾಗ್ಯ ಮತ್ತೇನಿದೆ? ಎಲ್ಲ ಭಾಗ್ಯಗಳಿಗಿಂತಲೂ ಮಿಗಿಲಾದ ಉತ್ತಮ ಆರೋಗ್ಯ ಭಾಗ್ಯ ಹೊಂದಿದ್ದೇವಲ್ಲ. ಈ ಎಲ್ಲ ಸೌಲಭ್ಯಗಳನ್ನು ಕರುಣಿಸಿದ ದೇವರಿಗೆ ಎಷ್ಟು ಪ್ರಣಾಮಗಳನ್ನು ಸಲ್ಲಿಸಿದರೂ ಸಾಲದು. ಧನ್ಯವಾದಗಳು. ಅವಕಾಶಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು. ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ದೀಪಕ್ ಬಿಳೂರ್ ಅಂತ. ಮೂಲತಃ ನಾನು ಬೆಳಗಾವಿ ಜಿಲ್ಲೆಯ ಅಥಣಿಯವನು. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ 1217ನೇ ಕವಿಗೋಷ್ಠಿಯನ್ನು ಇಂದು ಅಂದರೆ 28/1/2024 ಹಮ್ಮಿಕೊಂಡಿದ್ದಾರೆ. ಇವತ್ತಿನ ವಿಷಯ ಸೌಭಾಗ್ಯ ಅಂತ. ನನ್ನ ಕವನದ ಶೀರ್ಷಿಕೆ ನನ್ನ ಸೌಭಾಗ್ಯ. ಓಡಿಬಂದು ಹಾರಿ ನೆಗೆವ ಸಂಕಟಗಳೇ, ಭಿತ್ತಿ ಕದವ ಒದ್ದು ಬಂದ ತ್ರಾಸುಗಳೇ. ಏನು ಬೇಕು ನಾನು ನಿಸ್ಸಹಾಯಕನೈ, ಏಕೆ ಈ ತರಹ ತೂರಿ ಬರುತ್ತಿರುವಿರಿ ನನ್ನೆಡೆಗೆ? ಭಂಡ ರಾಜಕಾರಣಿಯೂ ನಾನಲ್ಲ, ನೀಚ ಬುದ್ಧಿಯ ಅತಿರೇಕಿಯೂ ನಾನಲ್ಲ, ಬಡವರ ರಕ್ತ ಚೆಲ್ಲುವ ಕೊಲೆಗಾರ ನಾನಲ್ಲ, ಕ್ರೂರತನದ ಹದ್ದಿನ ಸಂಬಂಧಿಯೂ ನಾನಲ್ಲ, ಸ್ತ್ರೀಲೋಲ ಕಾಮುಕ ಕೈಗೊಂಬೆಯಲ್ಲ, ಮನತುಂಬಿ ಬಡತನದ ಕಹಳೆಯೂ ಸೊಲ್ಲ, ನಿತ್ಯ ನನ್ನ ಪಾಡಿಗೆ ಹಾಡಿಕೊಳ್ಳುವ ಸಂಸಾರಿ ನಾನು. ಆದರೂ ನನ್ನೆಡೆಗೆ ನಿಮ್ಮಗಳ ಹಾವಳಿ. ದುಡಿಯುವ ಕೈ 2, ತಿನ್ನುವ ಬಾಯ್ 12, ಪ್ರತಿ ಕ್ಷಣ ಜೀವ ಹಿಡಿದು ನೂಕುವೆ ಈ ಬಾಳನ್ನು. ಆದರೂ ಅಪಮಾನ, ನಿಂದೆ, ತಿರಸ್ಕಾರದ ಚುಚ್ಚು ಮಾತುಗಳು. ದರಿದ್ರ ಧೂಪದ ಕೂಪವಾದರೂ ಬಿಡುತ್ತಿಲ್ಲ ನಿಮ್ಮ ದಾಳಿ ಸಾಕು. ಆದರೂ ಇದು ನನ್ನ ಸೌಭಾಗ್ಯ ಅಂತ ತಿಳಿದು ನೂಕುತ್ತಿರುವೆ ನನ್ನ ಬದುಕನ್ನು. ಅನಿರೀಕ್ಷಿತ ತಿರುವಿನಲ್ಲಿ
ತೂರುವಿರಿ ಅವಘಡದ ಸಂದಿಗ್ಧದ ಮರವು. ಮತ್ತೆ ಮತ್ತೆ ನನ್ನ ಕೊರಳಿಗೆ ಪಾಶ, ಯಾವ ಜನ್ಮದ ಅನಿರೀಕ್ಷಿತದ ಆಕ್ರೋಶ. ಆದರೂ ದೂರ ಕತ್ತಲೆಯಲ್ಲೊಂದು ಬೆಳಕು, ಆದರೂ ದೂರ ಕತ್ತಲೆಯಲ್ಲೊಂದು ಬೆಳಕು, ಅದುವೇ ತೋರುವುದು ನನಗೆ ಮುಂದಿನ ಸೆಳಕು. ನಾ ತಿಳಿದು ಸಾಗುತ್ತಿರುವೆ, ಅದುವೇ ನನ್ನ ಸೌಭಾಗ್ಯವೆಂದು. ವಂದನೆಗಳು. ಎಲ್ಲರಿಗೂ ನಮಸ್ಕಾರ. ಬರಹಗಾರರ ಬಳಗ ರಾಜ್ಯ ಘಟಕ ಹೂವಿನ ಹಡಗಲಿ. ಇಂದಿನ ವಿಷಯ ಸೌಭಾಗ್ಯ. ಕವನದ ಶೀರ್ಷಿಕೆ ಬಂದು ಸಂತೃಪ್ತಿ. ಗುಡ್ಡ ಬೆಟ್ಟಗಳ ಸಾಲು ಸಾಲು ಕಣ್ಮನ ಸೆಳೆದಿದೆ ನೋಡಲು, ನೋಡುವ ಸುಂದರ ಸೃಷ್ಟಿ ಹೊನ್ನಲು ತೆರೆದಿದೆ ನಮಗೀಗ ನಿಸರ್ಗದ ಬಾಗಿಲು. ತುಂಬಿ ಹರಿದಿವೆ ನದಿಗಳು, ಹಾಲಿನಂತೆ ಕಾಣುವ ತೊರೆಗಳು, ನೀರಲ್ಲಿ ನುಸುಳುವ ಮೀನುಗಳು, ಕೃಷಿಯಿಂದ ಬರುವ ಬಾನಾಡಿಗಳು. ಮರಗಳು ತಂಗಾಳಿ ಬೀಸಿವೆ, ವನಸುಮಗಳು ಅರಳಿ ಕಂಪು ಚೆಲ್ಲಿವೆ, ಪ್ರಾಣಿ ಪಕ್ಷಿಗಳೆಲ್ಲವೂ ನಲಿದಿವೆ, ಮನಕ್ಕೆ ಉಲ್ಲಾಸ ಕಂಪು ಬೀರಿವೆ. ಪ್ರತಿದಿನ ಬದುಕಬೇಕು ನಾವಿಲ್ಲಿಗೆ, ಪ್ರತಿಕ್ಷಣ ಉಲ್ಲಾಸ ಮನಸ್ಸಿಗೆ, ಪ್ರತಿಗಳಿಗೆ ನಮಿಸಬೇಕು ಪ್ರಕೃತಿಗೆ, ಸಂತೃಪ್ತಿ ತರುವುದು ನಮ್ಮ ಬಾಳಿಗೆ. ಕನ್ನಡ ನಾಡಲ್ಲಿ ಹುಟ್ಟಿದ್ದೇ ನನ್ನ ಭಾಗ್ಯ, ಇಂತಹ ನಾಡಲ್ಲಿ ಬದುಕುವುದೇ ನನ್ನ ಸೌಭಾಗ್ಯ. ಧನ್ಯವಾದ. ಇಂದಿನ ಶುಭೋದಯಗಳು. ರಾಜ್ಯ ಬರಹಗಾರರ ಬಳಗ ಹೂವಿನ ಹಡಗಲಿ ಅವರು ಏರ್ಪಡಿಸಿರುವ ಕವನ ವಾಚನ ಸ್ಪರ್ಧೆಯಲ್ಲಿ ನನ್ನ ಕವನದ ಶೀರ್ಷಿಕೆ ಸಮಾನತೆ. ಸ್ವಾತಂತ್ರ್ಯ ಬಂದರೂ ಸೌಜನ್ಯವಿಲ್ಲ, ಸ್ವಾತಂತ್ರ್ಯ ಬಂದರೂ ಸೌಜನ್ಯವಿಲ್ಲ, ಜಾತಿ ರೋಗದ ಭೀತಿಯಲ್ಲಿ ಬದುಕೆಲ್ಲ, ಜಾತಿ ರೋಗದ ಭೀತಿಯಲ್ಲಿ ಬದುಕೆಲ್ಲ. ಸಮಾನತೆಯ ಬಾಳು ಏಕಿಲ್ಲ, ಸಮಾನತೆಯ ಬಾಳು ಯಾಕಿಲ್ಲ, ಜಾತಿ ಧರ್ಮಗಳಲ್ಲಿ ತಾರತಮ್ಯ ಮಾಡಿವಿರಲ್ಲ, ಜಾತಿ ಧರ್ಮಗಳಲ್ಲಿ ತಾರತಮ್ಯ ಮಾಡಿವಿರಲ್ಲ. ಭಾರತೀಯರೆಂಬುದೇ ಸೌಭಾಗ್ಯ, ಭಾರತೀಯರೆಂಬುದೇ ಸೌಭಾಗ್ಯ, ಭಾರತಾಂಬೆಯ ಮಕ್ಕಳು ಎಂದು ಹೇಳುವುದೇ ಭಾಗ್ಯ, ಭಾರತಾಂಬೆ ಮಕ್ಕಳು ಎಂದು ಸಾರುವುದೇ ಭಾಗ್ಯ. ಇರಲಿ ಬಾಳಿನಲ್ಲಿ ಉತ್ತಮ ಆರೋಗ್ಯ, ಇರಲಿ ಬಾಳಿನಲ್ಲಿ ಉತ್ತಮ ಆರೋಗ್ಯ, ಶಾಲಾ ದೇಗುಲದಲ್ಲಿ ಉಳಿಸಿ ನಿತ್ಯ ಸಮಾನತೆಯ ಭಾಗ್ಯ, ಶಾಲಾ ದೇಗುಲದಲ್ಲಿ ಉಳಿಸಿ ನಿತ್ಯ ಸಮಾನತೆಯ ಭಾಗ್ಯ. ಹೇಳುವಿರಿ ಭಾಷಣದಲ್ಲಿ ನಿತ್ಯ, ಹೇಳುವಿರಿ ಭಾಷಣದಲ್ಲಿ ನಿತ್ಯ, ನಾವೆಲ್ಲ ಒಂದೇ ಎಂಬ ಸತ್ಯ, ನಾವೆಲ್ಲ ಒಂದೇ ಎಂಬ ಸತ್ಯ. ಆದರೂ ಮನದಲ್ಲೇಕೆ ಮಾಡುವಿರಿ ಜಾತಿ ಭೇದ ನಿತ್ಯ, ಆದರೂ ಮನದಲ್ಲೇಕೆ ಮಾಡುವಿರಿ ಜಾತಿ ಭೇದ ನಿತ್ಯ. ತೊಲಗಿಸಿ ಮೂಢನಂಬಿಕೆಗಳ ಅಸತ್ಯ, ಈಗಲೇ ತೊಲಗಿಸಿ ಮೂಢನಂಬಿಕೆಗಳ ಅಸತ್ಯ. ಸರ್ವರಿಗೂ ಸಮಾನತೆಯ ತಂದ, ಸರ್ವರಿಗೂ ಸಮಾನತೆಯ ತಂದ, ಶಿಕ್ಷಣ ಸಂಘಟನೆ ಹೋರಾಟ ಎಂದ, ಶಿಕ್ಷಣ ಸಂಘಟನೆ ಹೋರಾಟ ಎಂದ. ಸಂವಿಧಾನ ಕಾನೂನುಗಳೇ ಬಲು ಚಂದ, ಸಂವಿಧಾನ ಕಾನೂನುಗಳೇ ಬಲು ಚಂದ, ಅಂಬೇಡ್ಕರ್ ಅವರ ಹಿತ ಚಿಂತನೆ ದೇಶದೆಲ್ಲೆಡೆ ಬಲು ಅಂದ, ಅಂಬೇಡ್ಕರ್ ಅವರ ಹಿತ ಚಿಂತನೆ ದೇಶದೆಲ್ಲೆಡೆ ಬಲು ಅಂದ. ಅವಕಾಶಕ್ಕಾಗಿ ಧನ್ಯವಾದಗಳು. ದೇವರಾಜ್ ಬಸವನಹಳ್ಳಿ, ಹಾಸನ ಜಿಲ್ಲೆ. ಕರ್ನಾಟಕ ರಾಜ್ಯ ಬರಹಗಾರರ ಬಳಗ ಹೂವಿನ ಹಡಗಲಿ 1217ನೇ ಕವಿಗೋಷ್ಠಿ. ವಿಷಯ ಸೌಭಾಗ್ಯ. ಶೀರ್ಷಿಕೆ ನಮ್ಮ ಸೌಭಾಗ್ಯ. ಹೆಣ್ಣಿನ ಸೌಭಾಗ್ಯ ಗಂಡನಲ್ಲವೇ, ಭೂಮಿಯ ಸೌಭಾಗ್ಯ ಹಸಿರಲ್ಲವೇ, ಆಕಾಶದ ಸೌಭಾಗ್ಯ ಸೂರ್ಯಚಂದ್ರರಲ್ಲವೇ, ರೈತನ ಸೌಭಾಗ್ಯ ಬೆಳೆದ ಬೆಳೆಗಳಲ್ಲವೇ. ಕನ್ನಡ ನಾಡಿನಲ್ಲಿ ಹುಟ್ಟಿದು ನನ್ನ ಸೌಭಾಗ್ಯವಲ್ಲವೇ, ಶರಣ ಸಂತರ ವಚನ ಓದುವ ಸೌಭಾಗ್ಯ ನನ್ನದಲ್ಲವೇ, ಶ್ರೀರಾಮಚಂದ್ರನ ಅಯೋಧ್ಯ ದರ್ಶನ ನಮ್ಮ ಸೌಭಾಗ್ಯವಲ್ಲವೇ, ಮಾನವನಾಗಿ ಹುಟ್ಟಿದ್ದು ನಮ್ಮ ಸೌಭಾಗ್ಯವಲ್ಲವೇ. ಐಹೊಳೆ ಪಟ್ಟದ ಕಲ್ಲು ಹಂಪೆ ನೋಡುವ ಸೌಭಾಗ್ಯ ನಮ್ಮದಲ್ಲವೇ, ಹಸಿರಿನ ಗಿರಿವನಗಳು ಕಾಣುವ ಸೌಭಾಗ್ಯ ನಮ್ಮದಲ್ಲವೇ,
ಹೆತ್ತವರನ್ನು ನೋಡಿಕೊಳ್ಳುವ ಸೌಭಾಗ್ಯ ನಮ್ಮದಲ್ಲವೇ? ಪ್ರೀತಿ ಸ್ನೇಹ ಹಂಚುವ ಸೌಭಾಗ್ಯ ನಮ್ಮದಲ್ಲವೇ? ಧನ್ಯವಾದಗಳು. ಶ್ರೀಮತಿ ಪುಷ್ಪಾವತಿ, ಸಹಶಿಕ್ಷಕಿ, ಆಳಂದ. ನಮಸ್ಕಾರಗಳು. ನನ್ನ ಹೆಸರು ಮಂಜುಳಾ ಶೆಟ್ಟರ್, ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕು. ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ರಿಜಿಸ್ಟರ್ಡ್ ಹೂವಿನ ಹಡಗಲಿ 1217ನೇ ಗೋಷ್ಠಿ ದಿನಾಂಕ ಜನವರಿ 28, 2024. ದತ್ತ ವಿಷಯ ಸೌಭಾಗ್ಯ. ನನ್ನ ಕವನದ ಶೀರ್ಷಿಕೆ ಕರಿಮನಿ ಮಾಲೀಕ. ಬರಿದಾದ ಬಾಳಿಗೆ ಹೊಂಬೆಳಕಾಗಿ ಬಂದೆ, ಬರಿದಾದ ಬಾಳಿಗೆ ಹೊಂಬೆಳಕಾಗಿ ಬಂದೆ, ನೊಂದ ಹೆಣ್ಣಿನ ಮನಕ್ಕೆ ತಂಗಾಳಿಯ ತಂಪು ತಂದೆ, ನೊಂದ ಹೆಣ್ಣಿನ ಮನಕ್ಕೆ ತಂಗಾಳಿಯ ತಂಪು ತಂದೆ. 10 ಹಲವು ಜನಕ್ಕೆ ಇಷ್ಟವಾಗದ ಈ ಸೌಂದರ್ಯ, 10 ಹಲವು ಜನಕ್ಕೆ ಇಷ್ಟವಾಗದ ಈ ಸೌಂದರ್ಯ, ನಿಮ್ಮ ಮನ ಕದ್ದದ್ದಕ್ಕೆ ಜೀವನದಿ ಕಂಡೆ ಅತ್ಯಾಶ್ಚರ್ಯ, ನಿಮ್ಮ ಮನ ಕದ್ದದ್ದಕ್ಕೆ ಜೀವನದಿ ಕಂಡೆ ಅತ್ಯಾಶ್ಚರ್ಯ. 3 ಗಂಟಿನ ನಂಟಲ್ಲಿ ಕರಿಮನಿ ಮಾಲೀಕ ನೀನಾಗಿ, 3 ಗಂಟಿನ ನಂಟಲ್ಲಿ ಕರಿಮನಿ ಮಾಲೀಕ ನೀನಾಗಿ, ಬಿಡಿಸದ ಬಂದ ಬಾಳಲ್ಲಿ ಸೌಭಾಗ್ಯವತಿಯು ನಾನಾಗಿ, ಬಿಡಿಸದ ಬಂದ ಬಾಳಲ್ಲಿ ಸೌಭಾಗ್ಯವತಿಯು ನಾನಾಗಿ. ಕೈ ಹಿಡಿದ ನಿನ್ನ ಹಿಂಬಾಲಿಸಿ ಸಾಗುವೆನು ಬಾಳ ಪಯಣಿಸಿ, ಕೈ ಹಿಡಿದ ನಿನ್ನ ಹಿಂಬಾಲಿಸಿ ಸಾಗುವೆನು ಬಾಳ ಪಯಣಿಸಿ, ನೋವು ನಲಿವು ಸಮನಾಗಿಸಿ ಒಂದಾಗಿ ಸಾಗೋಣ ಬಾಳ ಅರ್ಥೈಸಿ, ನೋವು ನಲಿವು ಸಮನಾಗಿಸಿ ಒಂದಾಗಿ ಸಾಗೋಣ ಬಾಳ ಅರ್ಥೈಸಿ. ಅವಕಾಶಕ್ಕಾಗಿ ಧನ್ಯವಾದಗಳು.